ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಈ ಕತೆ ಕಾಡಿನ ಮಧ್ಯೆ ಹುಟ್ಟಿದ ಪ್ರೀತಿಯ ಕತೆ. ಶಬ್ದವಿಲ್ಲದೆ ಬೆಳೆಯುವ, ಸಮಯಕ್ಕೆ ಸಿಕ್ಕದೆ ಮುಂದುವರಿಯುವ ಪ್ರೀತಿಯ ಕತೆ. ನನ್ನ ಹೆಸರು ಇಶಾನ್. ನಗರ ಜೀವನದ ಗದ್ದಲ, ಗುರಿಗಳ ಒತ್ತಡ ಮತ್ತು ಪ್ರತಿದಿನದ ನಟ ನನ್ನನ್ನು ಒಳಗಿನಿಂದ ದನಿಸಿತ್ತು. ಒಂದು ದಿನ ಎಲ್ಲವನ್ನೂ ಬಿಟ್ಟು ನಾನು ಕಾಡಿನ ಆಳದಲ್ಲಿರುವ ಒಂದು ಸಣ್ಣ ವಸತಿಗುಹಕ್ಕೆ ಬಂದೆ. ನನಗೆ ಬೇಕಾಗಿದ್ದು ಶಾಂತಿ, ಮೌನ ಮತ್ತು ನನ್ನೊಳಗಿನ ಗೊಂದಲಗಳಿಗೆ ಸ್ವಲ್ಪ ಉತ್ತರ. ಅಲ್ಲೇ ಅವಳನ್ನು ಮೊದಲ ಬಾರಿ ಕಂಡೆ. ಅವಳ ಹೆಸರು ಮೀರಾ. ಅವಳು ಕಾಡಿನ ದಾರಿಯಲ್ಲಿ ನಿಧಾನವಾಗಿ ನಡೆದುಕೊಂಡು ಬರುತ್ತಿದ್ದಳು. ಅವಳ ಹೆಜ್ಜೆಗಳು ಮೃದುವಾಗಿದ್ದವು, ಮುಖದಲ್ಲಿ ಅಚ್ಚರಿಯ ಶಾಂತಿ. ನಾವು ಕಣ್ಣಿಗೆ ಕಣ್ಣು ಬಿಟ್ಟ ಕ್ಷಣದಲ್ಲಿ ಯಾವುದೋ ಹಳೆಯ ಪರಿಚಯದ ಭಾವನೆ ಹುಟ್ಟಿತು. ಮಾತು ಕಡಿಮೆ, ನಗು ಮಾತ್ರ ಹೆಚ್ಚು. ಕಾಡಿನ ನಡುವೆ ಪರಿಚಯಗಳು ಶಬ್ದದಿಂದಲ್ಲ, ಮೌನದಿಂದ ಹುಟ್ಟುತ್ತವೆ ಅನ್ನೋದು ಆ ಕ್ಷಣದಲ್ಲಿ ಅರ್ಥವಾಯಿತು. ದಿನಗಳು ನಿಧಾನವಾಗಿ ಹರಿಯುತ್ತಿದ್ದವು. ಬೆಳಿಗ್ಗೆ ಮಂಜು ಕಾಡನ್ನು ಆವರಿಸುತ್ತಿತ್ತು. ನಾವು ಇಬ್ಬರೂ ಕಾಸಿ ಹಿಡಿದು ಮರಗಳ ನಡುವೆ ಕುಳಿತಿರುತ್ತಿದ್ದೆವು. ಮಾತುಗಳು ಸ್ವಲ್ಪ, ಅರ್ಥಗಳು ಹೆಚ್ಚು. ಅವಳು ತನ್ನ ಬದುಕಿನ ಹುಡುಕಾಟದ ಬಗ್ಗೆ, ನಿಂತು ಹೋಗಿದ ಕನಸುಗಳ ಬಗ್ಗೆ ಹೇಳುತ್ತಿದ್ದಳು. ನಾನು ಕೇಳುತ್ತಿದ್ದೆ. ನಾನು ನನ್ನ ಮಠದ ಬಗ್ಗೆ, ಒಳಗಿನ ಖಾಲಿತನದ ಬಗ್ಗೆ ಹೇಳುತ್ತಿದ್ದೆ. ಅವಳು ಮೌನವಾಗಿ ಕೇಳಿಕೊಳ್ಳುತ್ತಿದ್ದಳು. ಆ ಮಾತುಗಳಲ್ಲಿ ತೀರ್ಪಿರಲಿಲ್ಲ, ಕೇವಲ ಒಪ್ಪಿಕೊಳ್ಳುವಿಕೆ ಮಾತ್ರ. ಒಂದು ಸಂಜೆ ಗಾಳಿ ಜೋರಾಗಿ ಬೀಸತೊಡಗಿತು. ಆಕಾಶ ನಿಧಾನವಾಗಿ ಕತ್ತಲಾಯಿತು. ಮಳೆ ಬರುವ ಮುನ್ನವೇ ನಾವು ಬೆಂಕಿ ಹಚ್ಚಿ ಕುಳಿತೆವು. ಬೆಂಕಿಯ ಬೆಳಕು ಅವಳ ಕಣ್ಣಲ್ಲಿ ಮಿನುಗುತ್ತಿತ್ತು. ಚಳಿ ಹೆಚ್ಚಾಗುತ್ತಿದ್ದಂತೆ ಅವಳು ನನ್ನ ಹತ್ತಿರ ಸರಿದಳು. ನಾನು ಅವಳನ್ನು ಮೃದುವಾಗಿ ತಬ್ಬಿಕೊಂಡೆ. ಅದು ಪ್ರೀತಿಯ ಘೋಷಣೆಯಲ್ಲ, ಕೇವಲ ಆಶ್ರಯ. ಅವಳು ನನ್ನ ಎದೆಯ ಮೇಲೆ ತಲೆ ಇಟ್ಟುಕೊಂಡಳು. ಆ ಕ್ಷಣದಲ್ಲಿ ನನ್ನ ಹೃದಯ ಶಾಂತವಾಯಿತು. ಅವಳು ನಿಧಾನವಾಗಿ, ಇಲ್ಲಿ ನಿನ್ನ ಜೊತೆ ಇದ್ದಾಗ ಸಮಯ ನಿಂತಂತೆ ಅನಿಸುತ್ತೆ ಎಂದಳು. ನಾನು ಸಮಯ ನಿಂತಿಲ್ಲ, ನಾವು ಅದನ್ನು ಮರೆತಿದ್ದೇವೆ ಎಂದು ಉತ್ತರಿಸಿದೆ. ಮಳೆ ಸುರಿಯತೊಡಗಿತು. ಮಳೆಯ ಶಬ್ದ, ಬೆಂಕಿಯ ತಾಪ ಮತ್ತು ಕಾಡಿನ ವಾಸನೆ ಆಲ್ ಸೇರಿ ಒಂದು ಮಾಯಾಜಾಲ ನಿರ್ಮಿಸಿತು. ನಾವು ಮೃದುವಾಗಿ ಒಬ್ಬರನ್ನೊಬ್ಬರು ಹತ್ತಿರ ಹಿಡಿದುಕೊಂಡೆವು. ಆ ಹಕ್ಸ್ನಲ್ಲಿ ಯಾವುದೇ ಆತುರ ಇರಲಿಲ್ಲ, ಕೇವಲ ಭರವಸೆ. ಅವಳು ನನ್ನ ಕೈ ಹಿಡಿದು ತನ್ನ ಬೆರಳುಗಳನ್ನು ನನ್ನ ಬೆರಳುಗಳ ನಡುವೆ ಜೋಡಿಸಿದಳು. ಆ ಸ್ಪರ್ಶ ಹೇಳಿದ ಮಾತುಗಳಿಗಿಂತ ಗಾಢವಾಗಿತ್ತು. ಆ ರಾತ್ರಿ ನಾವು ಹೊರಗೆ ಹಾಸಿಗೆಗಳನ್ನು ಹಾಸಿಕೊಂಡು ನಕ್ಷತ್ರಗಳನ್ನು ನೋಡುತ್ತಾ ಮಲಗಿದೆವು. ಆಕಾಶ ತುಂಬಾ ನಕ್ಷತ್ರಗಳು. ಅವಳು ನಕ್ಷತ್ರಗಳನ್ನು ಎಣಿಸೋಕೆ ಶುರು ಮಾಡಿದ್ರೆ ಬೆಳಗ್ಗೆ ಆಗಿಬಿಡುತ್ತೆ ಎಂದಳು. ನಾನು ನಗುತ್ತ, ಹಾಗಾದ್ರೆ ಎಣಿಸದೆ ಈ ಕ್ಷಣವನ್ನೇ ನೆನಪಾಗಿಟ್ಟುಕೊಳ್ಳೋಣ ಎಂದೆ. ಅವಳು ನನ್ನ ಭುಜದ ಮೇಲೆ ತಲೆ ಇಟ್ಟು ಮಲಗಿದಳು. ನಾನು ಅವಳ ಬೆನ್ನ ಮೇಲೆ ನಿಧಾನವಾಗಿ ಕೈ ಹಾಕಿದೆ. ಕಾಡಲ್ನಂತೆ, ಭದ್ರತೆಯಂತೆ. ಆ ರಾತ್ರಿ ಕನಸುಗಳು ಬರಲಿಲ್ಲ, ಏಕೆಂದರೆ ನಿಜವಾದ ಶಾಂತಿ ಪಕ್ಕದಲ್ಲೇ ಮಲಗಿತ್ತು. ಮುಂದಿನ ದಿನಗಳು ಪ್ರೀತಿಯನ್ನು ಇನ್ನಷ್ಟು ಆಳಗೊಳಿಸಿದವು. ನಾವು ಕಾಡಿನೊಳಗೆ ದೀರ್ಘ ನಡಿಗೆ ಹೋಗುತ್ತಿದ್ದೆವು. ಹೊಳೆಯ ಬಳಿ ಕುಳಿತು ಕಾಲು ನೀರಿಗೆ ಇಡುತ್ತಿದ್ದೆವು. ಮರಗಳ ನೆರಳಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದೆವು. ಅವಳು ನಗುತ್ತಿದ್ದಾಗ ಕಾಡು ಕೂಡ ನಗುವಂತೆ ಅನಿಸುತ್ತಿತ್ತು. ಕೆಲವೊಮ್ಮೆ ನಾವು ಏನೂ ಮಾತಾಡದೆ ಗಂಟೆಗಳಷ್ಟು ಒಟ್ಟಿಗೆ ಕುಳಿತಿರುತ್ತಿದ್ದೆವು. ಆ ಮೌನವೇ ನಮ್ಮ ಸಂಬಂಧದ ಅತಿ ಸುಂದರ ಭಾಗವಾಗಿತ್ತು. ಒಂದು ಸಂಜೆ ಅವಳು ನನ್ನನ್ನು ಹತ್ತಿರಕ್ಕೆ ಕರೆದು ತಬ್ಬಿಕೊಂಡು, ನನಗೆ ಭಯವಾಗುತ್ತಿದೆ ಎಂದಳು. ನಾನು ಯಾಕೆ ಎಂದು ಕೇಳಿದಾಗ ಅವಳು ನಿಧಾನವಾಗಿ, ಈ ಪ್ರೀತಿ ಮುಗಿಯುತ್ತೆ ಅನ್ನೋ ಭಯ ಎಂದಳು. ನಾನು ಅವಳನ್ನು ಇನ್ನಷ್ಟು ಬಿಗಿಯಾಗಿ ಹಿಡಿದು, ಕೆಲವು ಪ್ರೀತಿಗಳು ಮುಗಿಯುವುದಕ್ಕೆ ಹುಟ್ಟುವುದಿಲ್ಲ ಎಂದೆ. ಅವಳು ನನ್ನ ಎದೆಯ ಮೇಲೆ ತಲೆ ಇಟ್ಟು ಕಣ್ಣು ಮುಚ್ಚಿದಳು. ಆ ಕಾಡಲ್ನಲ್ಲಿ ಅಂತ್ಯವಿರಲಿಲ್ಲ, ಕೇವಲ ಮುಂದುವರಿಕೆ. ನಗರಕ್ಕೆ ಮರಳಬೇಕಾದ ದಿನ ಹತ್ತಿರವಾಗುತ್ತಿದ್ದಂತೆ ನಮ್ಮ ಮಾತುಗಳಲ್ಲಿ ಮೌನ ಹೆಚ್ಚಾಯಿತು. ಆದರೆ ಅದು ದುಃಖದ ಮೌನವಲ್ಲ, ಉಳಿಸಿಕೊಂಡುಕೊಳ್ಳುವ ಮೌನ. ಹೊರಡುವ ದಿನ ನಾವು ಕಾಡಿನ ಅಂಚಿನಲ್ಲಿ ನಿಂತು ಹಿಂದಿರುಗಿ ನೋಡಿದೆವು. ಅವಳು ನನ್ನ ಕೈ ಹಿಡಿದು, ನಾವು ಇಲ್ಲಿಂದ ಹೊರಟರೂ ಈ ಕಾಡು ನಮ್ಮೊಳಗೆ ಉಳಿಯುತ್ತಾ ಎಂದು ಕೇಳಿದಳು. ನಾನು ನಗುತ್ತ, ಈ ಕಾಡು ಈಗ ನಮ್ಮ ಪ್ರೀತಿಯ ಹೆಸರು ಎಂದೆ. ನಾವು ಹೊರಟೆವು, ಆದರೆ ಪ್ರೀತಿ ಅಲ್ಲೇ ಉಳಿಯಲಿಲ್ಲ. ಅದು ನಮ್ಮ ಜೊತೆಗೆ ಬಂದಿತು. ಪ್ರತಿ ಹಕ್ಸ್ನಲ್ಲಿ, ಪ್ರತಿ ಕಾಡಲ್ನಲ್ಲಿ, ಪ್ರತಿ ಮೌನದಲ್ಲೂ. ಈ ಪ್ರೀತಿ ಕಥೆಯಲ್ಲ, ಇದು ಒಂದು ಪ್ರಯಾಣ, ಮುಗಿಯದ, ನಿಂತುಕೊಳ್ಳದ, ಕಾಡಿನಂತೆ ಆಳವಾದ ಪ್ರೀತಿ. ಪ್ರೀತಿ ಎಂದರೆ ಅಂತ್ಯವಲ್ಲ, ಅದು ಮುಂದುವರಿಯುವ ಮೌನ,
ಕಾಡಿನಂತೆ ನೋಡಿದರೆ ಸುಂದರ, ಇರಿದರೆ ಶಾಶ್ವತ. ಕತೆ ಇಲ್ಲಿಗೆ ಮುಕ್ತಾಯ. ಇದೇ ರೀತಿಯ ಬಲವಾದ, ಮೃದುವಾದ, ಎಂದಿಗೂ ಮುಗಿಯದ ರೊಮ್ಯಾಂಟಿಕ್ ಕನ್ನಡ ಕತೆಗಳಿಗಾಗಿ ನಿಮ್ಮ ಬೆಂಬಲ ಇರಲಿ. ಧನ್ಯವಾದಗಳು.